ಇಷ್ಟೆಲ್ಲ ಮಾಡಿರ್ಲಿಕ್ಕೆ ವೈನಿ ನಿನಗೆ ಗೊತ್ತೈತಾನೆ ಅಣ್ಣ. ಆದ್ರೂ ನಾನು ಸುಮ್ಮ ತಲೆ ತಗ್ಗಿಸ್ಕೊಂಡು ತಾಳಿ ಕಟ್ಟಿಸ್ಕೊಂಡು ಹೊಳ್ಳಿ ನಿಮ್ಮ ಮನೆ ಕಡೆ ಬರಲೇ ಇಲ್ಲ. ನೀನು ಕರೀಲಿಲ್ಲ. ನೀನು ನನ್ನ ಮೇಲೆ ಅಷ್ಟು ತಪ್ಪು ತಿಳ್ಕೊಂಡ್ಬಿಟ್ಟಿ. ಮಾಡಿದ್ದು ಈ ವೈನಿ ಆ ಕಾವೇರಿ ಇಬ್ರು ಸೇರಿ ನಮ್ಮ ಅಪ್ಪನ್ನು ಸಹಿಸಿದ್ರು, ನನ್ನ ಜೀವನನೂ ಹಾಳು ಮಾಡಿದ್ರು ಅಣ್ಣ. ಈಗಾರ ತಿಳ್ಕೊ ಅಣ್ಣ. ಏಯ್ ಬಾಗಿ, ಹಾಂ ನಮ್ಮ ತಂಗಿ ಹೇಳೋದೆಲ್ಲ ಕರೆ ಐತೇನು? ಹೇಳು. ಅದು ಅದು ಆಕೆ ಎಲ್ಲ ಹೇಳಿ ನೀವು ನಂಬಿಡ್ತೀರಣ್ಣ. ಅದು ಎಲ್ಲ ಸುಳ್ರಿ ಹುಟ್ಟಿಸ್ಕೊಂಡು ಹೇಳಕತ್ತಾಳ ಆಕಿ. ಅಷ್ಟು ತಿಳಿಯಂಗಿಲ್ಲ ನಿಮಗೆ? ಯಪ್ಪ, ಅತ್ತಿ ಮತ್ತು ಅವ್ವ ಮಾಡಿ ಈ ಥರ ಎಲ್ಲ ಮಾಡಿದ್ದು ಕರೆವೈತಿ. ಯಾಕಂದ್ರೆ ಇಬ್ರು ಮಾತಾಡೋದನ್ನ ನಾ ಕೇಳೀನಿ. ಮತ್ತು ಈಗ ಕಮಲತ್ತಿನ ನಮ್ಮ ಅತ್ತಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಏನೋ ಸಂಬಂಧ ಐತಿ, ಈಗ ರಿಲೇಷನ್ ಅದಾರ ಅಂತ ಗೊತ್ತಿತ್ತು. ಆದ್ರೆ ಇಷ್ಟು ದುಷ್ಟ ಬುದ್ಧಿ ಐತಿ ನಮ್ಮ ಅವನ ಕಡೆ. ಯಾರ್ದೋ ಮಾತು ಕೇಳಿ ಸ್ವಂತ ನಮ್ಮ ಅತ್ತಿನ ಈ ಥರ ಮಾಡ್ತಾರಂತ ನನಗೆ ಗೊತ್ತಿರಲಿಲ್ಲ ಬಿಡು. ಯಾಕೆ ಇಂಥ ನಿನಗೆ ಹೊಲಸು ಬುದ್ಧಿ? ಆಕಿ ಕಾವೇರಿ ಅತ್ತಿ ಮಾತು ಕೇಳಿ ಇಂಥ ದುರ್ಬುದ್ಧಿ ಯಾಕೆ ನೀನು ಬೆಳೆಸ್ಕೊಂಡು? ಅದಕ್ಕೆ ನಮ್ಮಮ್ಮ ಕಾಶಿ ಅದು ಇದು ಅಡ್ಡಾಡ್ಬಿಡ್ತೀನಿ ಅಂತೇಳಿ ಹೋದಕಿ ಹೊಳ್ಳೆ ಬರಲಿಲ್ಲ. ಅಲ್ಲೇ ತವ್ರ ಮನ್ಯಾಗ ಹೋಗ್ಬಿಟ್ಲಿಕ್ಕಿ, ತನ್ನ ತವ್ರ ಮನೆಗೆ ಹೋಗಿ ಕೂತ್ಕೊಂಡು ಬಾ ಬಾ ಹೋದಾಗ ಒಂದು ಕರೆದ್ರೂ ಬರೋಂಗಿಲ್ಲ, ಕರ್ಕೊಂಬರ್ತೀನಿ ಹೋಗಿ. ನಮ್ಮ ಅಮ್ಮನ ಹೊರಗೆ ಹಾಕಿ ಆಕಿನ ಕಾಶಿ ಕಳಿಸಿ, ಯಾಕಂದ್ರೆ ಆಕಿ ಚಲೋ ಗುಣ ಐತೆ ನಮ್ಮ ಅಮ್ಮಗೆ. ಅದ್ರ ಸಂಬಂಧ ಹೋಗು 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 ಅಂತೇಳಿ ಗಂಟು ಬಿಡಿಸಿ ಕಳಿಸಿ ಈಕಿ ಕಾವೇರಿ ಐತಿನ ಮನ್ಯಾಗ ಇಟ್ಕೊಂಡು ಈ ಥರ ನಾಟಕ ಮಾಡಕತ್ತೀರಿನ? ಆತ್ವೇ ಯವ್ವ, ನಿನ್ನ ಮಾರಿ ನಾನು ನೋಡಂಗಿಲ್ಲ. ಇಷ್ಟು ನಮ್ಮ ಮುತ್ಯಾನ ಸಾಯಿ ಹೊಡೆದು ನನಗೆ ತಿಳುವಳಿಕೆ ಇದ್ದಿದ್ದಿಲ್ಲ. ಅದು ಊಟ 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 ಕೊಡು ಅಂತ ಕೇಳಕತ್ತಿತ್ತು ನನ್ನ ಮುಂದನ. ಆದರೂ ನೀನು ಭಾಳ ದೊಡ್ಡಕ್ಕಿದೀವ ನಮ್ಮವ್ವ ಅಂತ ಹೇಳಕ್ಕೂ ನನಗೆ ನಾಚಿ ಬಿಡ್ತಿದ್ವಿ. ಸಾಕು ನಿನ್ನ ಸವಾಸ. ಬಾಗಿ ನೀನು ಎಷ್ಟು ನಂಬಿದ್ದೆ ನಾನು, ನಮ್ಮ ತಂಗಿ ನೀನು ಎಷ್ಟು ನಂಬಿದ್ಲು. ಇಂಥ ವಿಷಯ ಗುಣ ಐತೆ. ಬರಲಿ ನಿಮ್ಮವ್ವ, ಎಲ್ಲ ನಾ ಕೇಳ್ತೀನಿ. ಇನ್ನು ಎಲ್ಲಿ ನಮ್ಮವ್ವ ನನ್ನ ಮುಂದೆ ಎಲ್ಲ ಹೇಳ್ಬಿಡ್ತಾರಂತ ಹೇಳಿ ಆಕಿನ ಹೋಗು, ನೀ ಕಾಶಿಗೆ ಹೋಗು, ಇಲ್ಲ ನಿಮ್ಮ ತವ್ರ ಮನೆಗೆ ಆಸ್ತಿ ಐತಿ ಅದಿಟ್ಟು ತೊಗೊಂಬ, ಹೋಗು ಹೋಗು ಅಂತೇಳಿ ಗಂಟು ಬಿದ್ದ ಮುದುಕಿನ ಕಳಿಸಿದಿ. ತಿರುಗಿ ಮೊಮ್ಮಗ ಇಟ್ಟು ದೊಡ್ಡವಾದ್ರೂ ಅದು ವಾಪಸ್ ಬರಲಿಲ್ಲ ಮುದುಕಿ. ಏನು ನೀನು ಮಾಡಕತ್ತಿದ್ದು? ನಿನ್ನಿಂತ ಇಂಥ ದುರ್ಬುದ್ಧಿಯ ನಿನ್ನ ಹತ್ರ. ನಮ್ಮ ಅಪ್ಪನ ಸಾಯಿಸ್ಬಿಟ್ಟೆ ನೀನು, ನಮ್ಮ ತಂಗಿ ಜೀವನನ ಹಾಳು ಮಾಡಿಬಿಟ್ಟು ನೀನು. ಸಾಕು, ಇನ್ನು ಮೇಲೆ ನೀನು ನಿನ್ನ ಮನ್ಯಾಗ ನಾ ಇರಂಗಿಲ್ಲ ಬಿಡು. ಹೋಗ್ತೀನಿ ನಮ್ಮ ಅಪ್ಪನ ಮನ್ಯಾಗ ನನ್ನ ಸೊಸಿನ ನನ್ನ ಮಗನ ಕರ್ಕೊಂಡು ಹೋಗ್ತೀನಿ. ಇನ್ನು ನಿನ್ನ ಮಕ್ಕ ನಾನು ನೋಡಂಗಿಲ್ಲ. ಸಾಕು, ನೀಕಿ ಕಾವೇರಿ ಯಾವಕಿನ ಮನೆ ಹಾಳು ಮಾಡಿಕಿನ ತಂದು ಇಟ್ಕೊಂಡಿಲ್ಲ, ಅವ್ರನ್ನ ಮನ್ಯಾಗ ಇಟ್ಕೊಂಡು ಅವ್ರಿಗೆ ಕೂಳು ಮಾಡಿ ಹಾಕ್ಕೊಂಡು ಖುಷಿಯಾಗಿ ಇರು, ಹಾಲು ಕುಟ್ಕೊಂತ ಇರೋ ದಿನ. ಯಾಕ್ರಿ ಎಲ್ಲ ಹೈ ಕಮಲ, ನೀನು ಇಲ್ಲೇ ಬಂದಿ? ಈಕೆ ಕಮಲನ ಮಗಳು ಯಾಕೆ ಇಷ್ಟು ಮಂದಿಗೆ ಸೇರಿರಿ? ನಾನು ಇವತ್ತು ಯಾಕ ಊರ ಕಡೆ ಹೋಗಿ ಬರ್ಬೇಕು, ಭಾಳ ದಿನ ಆಯ್ತು ಅಂತ ಹೇಳಿ ಬಂದೆ. ಇಲ್ಲಿ ನೋಡಿದ್ರ ಇಷ್ಟೆಲ್ಲ ಏನು ನಡೆದೈತಿ? ಅತ್ತಿಯರ, ಒಂದು ನೀವು ಕರೆ ಹೇಳ್ರಿ. ನಮ್ಮ ಕಮಲ ನನಗೆ ಇಟ್ಟೋತನ ಹೇಳಿದ್ಲು, ಇವರ ಎಲ್ಲ ಕಾವೇರಿ ಮತ್ತು ನನ್ನ ಹೆಂಡತಿ ಇಬ್ಬರು ಸೇರಿ ನಾಟಕ ಮಾಡಿ ನಮ್ಮ ತಂಗಿಗೆ ಇಲ್ಲಿ ದಪ್ಪವಾದ ಹೊರಿಸಿ ನಮ್ಮ ಅಪ್ಪನ ಕೂಡು ನೀರು ಅನ್ನಂಗೆ ಮಾಡಿ ಸಾಯ್ಸ್ಯಾರಂತ. ಅದು ನಿಮಗೂ ಗೊತ್ತೈತಿ ಅಂತ ಕರೆ ಐತೇನ್ರಿ ಅತ್ತಿಯರ? ಹೇಳ್ರಿ. ಇದು ಎಲ್ಲ ನಿಮ್ಗೆ ಯಾರು ಹೇಳಿದ್ರು? ನಿಮ್ಗೆ ಹೆಂಗೆ ಗೊತ್ತಾಯ್ತು? ನಾನು ಇಷ್ಟು ದಿನ ಅಲ್ಲೇ ಇದ್ದೆ. ಕರೆ ಹೇಳಪ್ಪ, ಇದೆಲ್ಲ ಯಾರು ಹೇಳಿದ್ರು ನಿಮಗೆ? ಯಾರ್ಯಾಕೆ ಹೇಳ್ಬೇಕು ಬೇ? ನಮ್ಮ ತಂಗಿನ ಹೇಳಿದ್ಲು. ಯಾಕಂದ್ರೆ ನಮ್ಮ ತಂಗಿ ಮಗಳನ್ನ ನಮ್ಮ ಶಿವ ಲಗ್ನ ಮಾಡ್ಕೊಂಡು ಬಂದ. ಅದಕ್ಕೆ ಈಕಿ ಬಾಯಿ ಬಂದಂಗೆ ಮಾತಾಡಿ ಹೊರಗೆ ಹಾಕಿದ್ಲು. ಇಲ್ಲಿ ಬಂದು ಯಾಕೆ ಹಿಂಗೆ ನೀವು ಮಾಡಕತ್ತೀರಿ ಅನ್ನೋದು ನಾ ಎಲ್ಲ ಹೇಳ್ತೀನಿ, ಕರೆ ಹೇಳ್ತೀನಿ ಕೇಳ್ರಿ ಅಂತಂದು ಇಟ್ಟೋತನ ಹೇಳಿದ್ಲು. ಕರೆ ಹೇಳ್ಬೇ, ಇದು ಎಲ್ಲ ಆಗಿದ್ದು ಕರೆವ ಈಗಿನ ಮಾಡಿದ್ದಿಲ್ಲ? ಎಲ್ಲ ಗೊತ್ತಾಗಿಬಿಟ್ಟೈತಲ್ಲಪ್ಪ, ಇನ್ನೇನು ಮುಚ್ಚಿಟ್ಕೊಳ್ಳೋದು? ಹೌದಪ್ಪ, ಎಲ್ಲ ಮಾಡಿದ್ದು ಈ ನನ್ನ ಹೊಲಸು ಬುದ್ಧಿ ನನ್ನ ಮಗಳು. ಆದ್ರೆ ನನ್ನ ಮಗಳು ಕಡೆ ಅಂಥ ಬುದ್ಧಿ ಇದ್ದಿದ್ದಿಲ್ಲಪ್ಪ. ಎಲ್ಲ ಕಲಿಸಿದ್ದು ಈಕಿ ಕಾವೇರಿ. ಗೆಳತಿ ಅಂತಂದು ಹಸ್ಕೊಂಡು ಹೊಳ್ಳಿ ಅವ್ರ ಅಣ್ಣಗೆ ಲಗ್ನ ಮಾಡಿ ಕೊಟ್ಟು ಅವ್ರ ಅಣ್ಣಗೂ ಇಲ್ಲಿದ್ದಿಲ್ಲಿ ತೆರೆಗೆ ತುಂಬಿಕಿ ಕಾವೇರಿ ಆಸ್ತಿ ಆಸೆ ಬಿದ್ದುಬಿಟ್ಲು. ಎಲ್ಲ ಆಸ್ತಿ ತೊಗೋಬೇಕು, ನನ್ನ ಮನಿದು ನಿನ್ನ ಮನಿದು ಹುಟ್ಟು ತೊಗೊಂಡು ಬಂದು ಇಲ್ಲೇ ಇರ್ಬೇಕಂತಂದು ಇದು ಮಾಡ್ಕೊಂಡಿದ್ರಪ್ಪ. ಅವರು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ನನ್ನ ಮಗಳಿಗೆ ಎಟ್ಟು ಹೇಳಿದೆ, ಇಂಥದ್ದು ಮಾಡಬೇಡ, ಚಲೋ ಅಲ್ಲ, ಒಂದು ಮಗಳ ಜೀವನ ಹಾಳು ಮಾಡಬಾರ್ದು ಎಟ್ಟು ಹೇಳಿದ್ರು ಕೇಳಿಲ್ಲ. ನಾನು ನಿಮ್ಮ ಮುಂದೆ ಹೇಳ್ಬೇಕಂದೆ, ಎಲ್ಲಿ ನನ್ನ ಮಗಳ ಜೀವನ ಹಾಳಾಗುತ್ತೆ, ಏನು ಹೊರಗೆ ಹಾಕಿಬಿಡ್ತೀರಿ ಅಂತೇಳಿ ಸುಮ್ಮಿದ್ನೆಪ್ಪ. ಯಪ್ಪ ಏನು ಮಾಡೋದು ಇರೋಣ. ತಪ್ಪ ನನ್ನ ಕ್ಷಮಿಸ್ಬಿಡು. ತಪ್ಪಾತ ಮುಚ್ಚಿಟ್ಕೊಂಡಿದ್ದು. ಇಷ್ಟೆಲ್ಲ ಆಗ ಕಾರಣ ನನ್ನ ಮಗಳು. ನಾನು ಮುಚ್ಚಿಟ್ಕೊಂಡಿದ್ದು ನಂದು ತಪ್ಪ. ನಾನು ಒಬ್ಬಿಗೆ ಕಾರಣನ. ತಪ್ಪ ಅತ್ತಿಯರ, ನೀವು ಹೆಂಗೆ ಸುಮ್ಮಿದ್ರಿ? ನನ್ನ ತಂಗಿದು ಅಂಥ ಬಂಗಾರದಂಥ ಸಂಬಂಧನ ಹಾಳಾಗಿ ಯಾಕಿಗೆ ಅಂಥ ದೊಡ್ಡ ಅಪವಾದ ಬಂದಾಗೂ ನೀವು ಹಿಂಗೈತಪ್ಪ ಇರೋಣಂತ ಒಂದು ಮಾತು ನನಗೆ ನೀವು ಯಾಕೆ ಹೇಳಿಲ್ರಿ? ಆಕಿನ ಜೀವನನ ನಾಶ ಆಗಿ ಹೋಯ್ತು. ಎಂಥದ್ದು ನೀವು ಮಾಡಿಬಿಟ್ರಿ ಅತ್ತಿಯರ. ನಾನು ಹೊರಗೆ ಹಾಕ್ತಿದ್ದಿಲ್ಲ. ನೀವು ನನಗೆ ಹೇಳಬೇಕಾಗಿತ್ತು. ಆ ದಿನ ನೀವು ಭಾಳ ತಪ್ಪು ಮಾಡಿಬಿಟ್ರಿ. ನಾನು ಹೇಳ್ಬೇಕಂದಪ್ಪ. ಆದ್ರೆ
ನನ್ನ ಮಗಳನ್ನ ಜೀವನ ಹಾಳಾಗಿ ಹೋಗ್ಬಿಡುತ್ತೆ ಅಂತೇಳಿ ನಾನು ಸ್ವಾರ್ಥದಿಂದ ಯೋಚನೆ ಮಾಡಿಬಿಟ್ಟೆ. ಏನು ಮಾಡಲಿ, ಈಗ ಅರ್ಥ ಆಗತೈತಿ. ಹೇಳ್ಬೇಕು ಅಂತೇಳಿ ರಗಡ ಪ್ರಯತ್ನ ಮಾಡಿದೆ. ನನಗೆ ಧೈರ್ಯನೇ ಸಾಲಿಲ್ಲಪ್ಪ, ಸಾಲಿಲ್ಲ. ನಿನಗೆ ಬೇಕಾದ್ರೆ ಕಾಲು ಮುಗಿದ್ಬಿಡ್ತೀನಪ್ಪ. ನನ್ನ ಮಗಳು ಮತ್ತೆ ಹೊರಗೆ ಹಾಕ್ಬೇಡಪ್ಪ ಯಪ್ಪ. ಇದ ಒಂದು ಕಾರಣಕ್ಕೆ ನಾನು ಹೇಳಿದ್ದಿಲ್ಲ. ಮಮ್ಮಿ ಇಲ್ಲಿ ಏನು ನಡೆಯಕತ್ತೈತಿ? ನಾ ಯಾಕೆ ಡುಮ್ಮಿನ ಹೊಲಸಾಯಿನ ಮದುವೆ ಆಗಿ ಬಂದು ನಿಂತಾನಿಲ್ಲಿ? ಕರ್ಕೊಂಡು ನಡ್ರಿ, ಆ ತಾಳಿ ಹರಿದು ಹಾಕ್ತೀನಿ ನಾನು ಹೋಗಿ. ಅಲ್ಲಿ ಕರ್ಕೊಂಡು ನಡ್ರಿ ನಮ್ಮ ಮಾವನ, ನನ್ನ ಜೊತೆ ಮದುವೆ ಆಗ್ಬೇಕು ನಮ್ಮ ಮಾವಂದು. ಮಾವರ ನೀವು ಯಾಕೆ ಹಿಂಗೆ ಸುಮ್ಮನೆ ಇದೀರಿ? ಹೊಡೆದು ಕರ್ಕೊಂಡು ನಡ್ರಿ ನಿಮ್ಮ ಮಗನ, ನಾನು ಮದುವೆ ಹಾಕ್ತೀನಿ. ಆಕಿನ ತಳ್ರಿ ಈ ಕಡೆ, ತಾಳಿ ಹರಿದು ಹಾಕ್ತೀನಿ ನಾನು. ಏಯ್, ಯಾರು ನೀನು? ಹಾಂ, ಎಲ್ಲಿಯಕ್ಕೆ ನೀನು? ನೀ ಏನು ಸಂಬಂಧ? ನನ್ನ ಸೊಸಿ ಕೊಳ್ಳಂತ ತಾಳಿ ಹರಿಯಕ್ಕೆ ನೀನೇ ಬೇಕಿ? ಹಾಂ, ಹೋಗ್ತಿರೋ? ಮಾವ ಏನು ಮಾತಾಡಕತ್ತಿ? ಶಿವನ್ ನಮ್ಮ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದಿ ನೀನು. ನೀನು ಈಗ ಆಕಿನ ವಯಸ್ಕೊಂಡು ಮಾತಾಡಕತ್ತಿಯಲ್ಲ. ಈ ಸರಿ ಇಲ್ಲ ಕಿ ಹೊಲಸು ನಾಯಿ ಹೆಂಗದ ನೋಡ, ಬಿಟ್ಟು ನೋಡಕ್ ಚಂದಿಲ್ಲ. ಯಾಕಂದ್ರೆ ಆಕಿ ನನ್ನ ಸೊಸಿ ಅದ, ಅದು ಕುಡಿಯಕತ್ತೀನಿ. ನೀನು ಯಾರು? ನನಗೇನು ಸಂಬಂಧ? ಇಷ್ಟು ದಿನ ನಿಮ್ಮವ್ವ, ನನ್ನ ಹೆಂಡತಿ, ನೀನು ಎಲ್ಲರೂ ಸೇರಿ ನಾಟಕ ಮಾಡಿದ್ರೆ ನನಗೆ ಕಣ್ಣು ಮುಚ್ಕೊಂಡಿದ್ದೆ ಇಷ್ಟು ದಿನ. ಈಗ ಕಣ್ಣು ನಮ್ಮ ತಂಗಿ ತೆಗ್ಸಿದ್ದು. ಆಕಿ ಮೊದಲಿಂದ ಹೇಳಕತ್ತಿದ್ದು ನನ್ನ ಮಾತು ಕೇಳು, ಎಣ್ಣ ಅಂತೇಳಿ ಎಷ್ಟು ಹೇಳಿದ್ರು ನಾನು ಕೇಳಲಿಲ್ಲ. ಇವತ್ತು ಆ ಕಾಲು ಕೂಡಿ ಬಂತು, ನಾನು ನಿಂತು ಕೇಳಿದೆ. ಎಲ್ಲ ಸತ್ಯ ಗೊತ್ತಾಯ್ತು. ನಮ್ಮ ಮನೆಯಾಗ ಇರಬೇಡ್ರಿ, ತಾಯಿ ಮಗಳು ಒಂದು ನಿಮಿಷ ನಮ್ಮ ಮನೆ ಯಾಕಾಗುತ್ತೆ? ಅದು ಆಕಿಂದ ಅಲ್ಲ, ಇದು ಉಳ್ಳಾಡ್ರಿ, ನಾವು ಹೋಗ್ತೀವಿ ನಮ್ಮ ಮನೆಗೆ. ಕಮಲ ಬಾರವ ಇಲ್ಲಿ ಬಾ. ಯವ್ವ ಕಮಲ, ನನಗೆ ಕ್ಷಮಿಸ್ಬಿಡವ ಯವ್ವ. ನಮ್ಮಪ್ಪ ಸಾಯಕ ಈಗಿನ ಕಾರಣ, ನಿನಗೆ ಅನ್ಯಾಯ ಆಗಕ್ಕೆ ಈಗಿನ ಕಾರಣ ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಕಣ್ಣು ಮುಚ್ಕೊಂಡು ನಂಬಿದ್ದೆ, ನಿಮ್ಮ ವೈನಿನ ಭಾಳ ನಂಬಿದ್ನೆವ. ಹಂಗಾಗಿ ಎಲ್ಲ ನನಗೆ ನಿಜ ನಡೆದೇ ಬಿಟ್ಟೈತಿ. ಇಲ್ಲಿ ಹಿಂಗೈತೆ ಅನ್ನಂಗೆ ನನಗೆ ತೋರಿಸ್ಬಿಟ್ರು ಈಕೆ ಕಾವೇರಿ ನಿಮ್ಮ ವೈನಿ ಸೇರಿ. ಯವ್ವ, ಇಷ್ಟು ದುರ್ಬುದ್ಧಿ ಅದಾವ ಅಂತ ನನಗೂ ಗೊತ್ತಿದ್ದಿಲ್ಲ ನಿಮ್ಮ ವೈನಿ ಕಡೆ. ತಂಗಿ, ಇನ್ನು ಮೇಲೆ ನಿನಗೆ ಕಷ್ಟ ಎಲ್ಲ ಹೋಳಾಗುತ್ತವ ತಾಯಿ. ನಡಿ, ನಿಂದು ಆಸ್ತಿ, ನಿನ್ನ ಹೆಸರಲ್ಲಿ ಬರೋ ಆಸ್ತಿ ಹಂಗೈತೆವ ಇವ. ಅದು ನಾನು ಏನೇನೇನೇನು ಮಾಡಿಲ್ಲ. ನನ್ನ ಮನಸ್ಸು ಒಂದು ಕಡೆ ಹೇಳ್ತಿತ್ತು, ನಮ್ಮ ತಂಗಿ ಅಂತಕ್ಕೆಲ್ಲ ಯಾಕೆ ಇಂಥದ್ದು ಮಾಡಿಲ್ಲ ಅಂತ ಹೇಳ್ತಿತ್ತು. ಆದರೂ ಈಕಿ ಬಂದು ಒತ್ತಿ ಹೇಳ್ತಿದ್ಲಲ್ಲ, ಮತ್ತೆ ನಂಬ್ಕೊತ ಹೋಗ್ಬಿಟ್ಟೆ ನಾನು. ನಾನು ಸೋಸಿ ನೋಡ್ಬೇಕಾಗಿತ್ತು. ತಪ್ಪು ಮಾಡಿಬಿಟ್ಟೆ. ಇನ್ಮೇಲೆ ಈ ತಪ್ಪಾಗಂಗಿಲ್ಲ. ನಡ್ರಿ, ಇಲ್ಲಿ ಈ ಊರು ಸವಾಸನ ಸಾಕು. ಇಲ್ಲಿ ಯಾರ್ಯಾರು ಬೇಡ. ನಡಿ, ನಾವು ಮೊದಲಿಂಗೈತೆ ಇರೋನು. ನಿನ್ನ ತೋಟದ ಮನೆ ಹಂಗೈತಿ. ಆ ಮನೆ ನಿನ್ನ ಹೆಸರಲ್ಲೇ ಮಾಡೈತೆ. ನೀವು ಅಪ್ಪ ನಿನ್ನ ಹೆಸರಲ್ಲೇ ಎಲ್ಲ ಆಸ್ತಿ ಮಾಡ್ಯಾನ ಅರ್ಧಕ್ಕರ್ಧ. ನಡಿ, ಅಲ್ಲೇ ಹೋಗಿರೋನ್ರಿ. ಇಲ್ಲಿ ಬೇಡವಾ? ನಿನ್ನ ಮಗಳು, ನನ್ನ ಮಗ, ದೇವ್ರು ನೋಡು ಮತ್ತೆ ಕೂಡಿಸ್ಬಿಟ್ಟ ನಮ್ಮನ್ನು. ನಡೆದ್ಬಿಡವ. ನೀ ಕಡೆಗೂ ನಾನು ಬಿಟ್ಟಲ್ಲ ನನ್ನ. ಅಷ್ಟ ಸಾಕು. ನಿನ್ನ ಆಸ್ತಿ ಅದು ಯಾವುದು ಬೇಡಣ, ಎಲ್ಲ ನಿನಗೆ ಇರಲಿ. ನನ್ನ ಗಂಡ ನನಗೆ ಏನು ಕಡಿಮೆ ಮಾಡಿಲ್ಲ. ನಾವು ಬಡ್ತಾನೆ ಇದ್ರು ನೆಮ್ಮದಿಯಿಂದ ದೇವಿ. ಹಿಂದೆಲ್ಲ ನಾಳೆ ನನ್ನ ಮಗ ದೊಡ್ಡ ಅಕ್ಕನ ಎಲ್ಲ ನನಗೆ ತಂದು ಕೊಡ್ತಾನೆ. ನಾ ಸಾಕು. ಇಷ್ಟು ನನಗೆ ಪ್ರೀತಿ ತೋರಿಸಿದ್ದೆಲ್ಲ ಸಾಕಣ್ಣ. ನನಗೆ ಆಸ್ತಿ ಸಿಕ್ಕಷ್ಟು ಖುಷಿ ಆಯ್ತಣ್ಣ, ಖುಷಿ ಆಯಿತು. ಬೇಡಣ್ಣ, ನಾವು ಇಲ್ಲೇ ಇರ್ತೇವೆ. ನೀವು ನನ್ನ ಮಗಳು ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ರಿ. ಅಪ್ಪ ಕಟ್ಸಿದ ಮನೆ ಅದು, ನೀವು ಅಲ್ಲೇ ಇರಿ ಅಣ್ಣ. ನನಗೆ ಖುಷಿ ಆಗಕತ್ತೈತಿ ಅಣ್ಣ, ಖುಷಿ ಆಗಕತ್ತೈತಿ. ಯವ್ವ ಕಮಲಕ್ಕ, ನಿನ್ನಕ್ಕಿಂತ ನನಗೆ ಭಾಳ ಖುಷಿ ಆಗಕತ್ತೈತವ. ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗೆ ಯವ್ವ ಇದ್ದಿ ನೀನು? ಕಮಲಕ್ಕ, ಇವ ನಿಮ್ಮ ಅಣ್ಣ ನಿನ್ನ ನಂಬಿಂದಲ್ಲ, ನಮಗೂ ಅಷ್ಟೇ ಖುಷಿ ಆಗತೈತಿ. ಹೋಗಿ ಬಾ ಕಮಲಕ್ಕ, ಒಂದಿಷ್ಟು ದಿನ ಹೋಗಿ ಬರವ ನಿಮ್ಮ ತವ್ರ ಮನೆಗೆ. ರೀ, ನಾನು ಬಿಟ್ಟೆಲ್ಲಿ ಹೋಗ್ಬೇಡ್ರಿ. ಈಕಿ ಹೇಳೋದು, ನಮ್ಮವ್ ಹೇಳೋದು ಎಲ್ಲ ಸುಳ್ರಿ. ಎಲ್ಲ ಇವರು ನಾಟಕ ಮಾಡಕತ್ತಾರ. ನಿಮ್ಮನ್ನ ದೂರ ಮಾಡ್ಬೇಕಂತ ಮತ್ತೆ ನಾಟಕ ಮಾಡಕತ್ತೀರಿ. ನಂಬೇಡ್ರಿ ಇವ್ರ ಮಾತು. ನಡ್ರಿ, ನಮ್ಮ ಮನೆಗೆ ಹೋಗೋನು. ನಾವು ಮೊದ್ಲಿಂಗೆ ಚಂದಾಗಿರೋಣ. ನಡ್ರಿ, ನಮ್ಗೆ ಯಾರು ಬೇಡ. ನಡ್ರಿ, ಇವ್ರಿಗೆ ಮಾತು ನಂಬೇಡ್ರಿ. ಅತ್ತೀರ, ನಿಮ್ಮ ಮಗಳಿಗೆ ಸುಮ್ಮನಿರು ಅಂತ ಹೇಳ್ರಿ. ಇಲ್ಲ ಅಂದ್ರೆ ನಾ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಕತ್ತರಿಸಿಬಿಡ್ತೀನಿ ಇಲ್ಲಿಕಂದ್ರೆ. ಸುಮ್ಮನಿರು ಅಂತ ಹೇಳ್ರಿ. ನನಗೆ ಯಾವ ಹೆಂಡತಿನೂ ಇಲ್ಲ, ನನಗೆ ಯಾರೂ ಇಲ್ಲ. ನನ್ನ ಸೊಸಿ, ನನ್ನ ಮಗ ಅಷ್ಟ ನನಗೆ. ನಾವು ಇಲ್ಲಿ ಇರೋದು ಇಲ್ಲರಿ ಅತ್ತೀರ. ನೀವು ಬೇಕಂದ್ರೆ ನಮ್ಮ ಜೊತೆ ಬರ್ರಿ. ಅಲ್ಲಿ ಅಂದರೆ ನಿಮ್ಮ ಆಸ್ತಿ ಐತಿ, ಇಲ್ಲಿ ನೋಡ್ಕೊತಾ ಇರಿ. ನಮ್ಮ ಆಸ್ತಿನೂ ಇಲ್ಲೇ ಐತಿ. ನಮ್ಮ ತಂಗಿ ನೋಡ್ಕೊಂಡು ಹೋಗ್ಕೊಳ್ಳಿ. ಇಲ್ಲಿದ್ದು ನಮ್ಮ ಊರಿಗೆ ನಾವು ಹೋಗಿ. ನಮ್ಮ ಅಪ್ಪ ಭಾಳ ಬದುಕಿದ ಮನೆ ಐತಿ. ನಾವು ಅಲ್ಲಿ ಹೋಗ್ತೀವಿ. ನನಗೆ ನಿನ್ನ ಮಗಳಿಗೆ ಏನೇನು ಸಂಬಂಧ ಇಲ್ಲರಿ ಅತ್ತೀರ. ನಾವು ಹೋಗ್ತೀವಿ. ರೀ, ತಪ್ಪಾತು. ತಿಳಿಲಾರ್ದ ಯಾರ್ದಾರ ಮಾತು ಕೇಳಿ ತಪ್ಪು ಮಾಡಿಬಿಟ್ಟಿನಿ. ನನಗೆ ಕ್ಷಮಿಸ್ರಿ. ಏನೋ ಮಾಡ್ತೀನೋ ಕೆಲಸ ಮಾಡಿಬಿಟ್ಟೆ ತಿಳಿಲಾರ್ದ. ನಾನು ಬಿಟ್ಟು ಹೋಗ್ಬೇಡ್ರಿ. ಇಲ್ಲೇ ಇರೋನು ರೀ.